ಕಡೆ ಮಂಡ್ಯದಲ್ಲಿ ಸುಮಲತಾ ಅಂಬರೀಷ್ ಅಬ್ಬರದ ಪ್ರಚಾರ ಆರಂಭಿಸಿದ್ದಾರೆ. ಮನೆ ಬಾಡಿಗೆ ಪಡೆಯುವುದಕ್ಕೆ ಮಾಲೀಕರೊಂದಿಗೆ ಚರ್ಚೆಯನ್ನ ಕೂಡ ನಡೆಸಿದ್ದಾರೆ. ಸುಮಲತಾ ಅಂಬರೀಷ್ ಅಬ್ಬರದ ಪ್ರಚಾರ, ಇದರ ಜೊತೆಗೆ ಮನೆಯನ್ನ ಬಾಡಿಗೆ ಪಡೆಯುವುದಕ್ಕೆ ಮಾಲೀಕರೊಂದಿಗೆ ಚರ್ಚೆ ನಡೆಸ್ತಾ ಇದ್ದು, ಮಂಡ್ಯದ ಚಾಮುಂಡೇಶ್ವರಿ ನಗರದ ಮೂರನೇ ಕ್ರಾಸ್ನ ಮನೆಯನ್ನ ಆಯ್ಕೆ ಮಾಡಿಕೊಂಡಿದ್ದಾರೆ. 2013 ಅಂಬರೀಷ್ ಬಾಡಿಗೆ ಪಡೆದಿದ್ದು ಇದೇ ಮನೆ. ಕಳೆದ ರಾತ್ರಿ ಮನೆ ಮಾಲೀಕರ ಜೊತೆ ಸುಮಲತಾ ಚರ್ಚೆ ನಡೆಸಿದ್ದಾರೆ. ಮಾಜಿ ಶಾಸಕ ರಮೇಶ್ ಬಂಡಿಸಿದ್ದೇಗೌಡ ಜೊತೆ ಮನೆಗೆ ಭೇಟಿ ನೀಡಿ ಮಾತುಕತೆ ನಡೆಸಿದ್ದಾರೆ. ಮನೆ ಬಾಡಿಗೆ ನೀಡಲು ಮನೆಯ ಮಾಲೀಕ ಹರೀಶ್ ಕುಮಾರ್ ಒಪ್ಪಿದ್ದಾರೆ. 2013 ಅಂಬರೀಷ್ ಬಾಡಿಗೆ ಪಡೆದಿದ್ದು ಕೂಡ ಇದೇ ಮನೆಯಾಗಿತ್ತು. ಕಳೆದ ರಾತ್ರಿ ಮಾತುಕತೆಯನ್ನ ನಡೆಸಿದ್ದಾರೆ. ಇವತ್ತು ಮಳವಳ್ಳಿಯಲ್ಲಿ ಸುಮಲತಾ ಮತ್ತು ಅಭಿಷೇಕ್ ಪ್ರಚಾರವನ್ನ ನಡೆಸಲಿದ್ದಾರೆ. ಈ ಬಗ್ಗೆ ಫೇಸ್ಬುಕ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ ಸುಮಲತಾ. ಮನೆ ಬಾಡಿಗೆ ನೀಡೋದಕ್ಕೆ ಹರೀಶ್ ಕುಮಾರ್ ಒಪ್ಪಿದ್ದಾರೆ. ನಿನ್ನೆ ರಾತ್ರಿ ಮಾತುಕತೆ ನಡೆದಿದೆ. ಇವತ್ತು ಮಳವಳ್ಳಿಯಲ್ಲಿ ಸುಮಲತಾ ಮತ್ತು ಅಭಿಷೇಕ್ ಪ್ರಚಾರದ ಭರಾಟೆ ಇರುತ್ತೆ. ಇದರ ಬಗ್ಗೆ ಫೇಸ್ಬುಕ್ ಪೇಜ್ ನಲ್ಲಿ ಕೂಡ ಸುಮಲತಾ ಬರೆದುಕೊಂಡಿದ್ದಾರೆ. ಅಬ್ಬರದ ಪ್ರಚಾರ ಆರಂಭ ಆಗಿದೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ನಂದನ್ ಕುಮಾರ್. ನಂದನ್ ಕುಮಾರ್, ಯಾವ ರೀತಿ ಪ್ರಚಾರದಲ್ಲಿ ಮುಳುಗಿದ್ದಾರೆ ಸುಮಲತಾ? ಇದರ ಜೊತೆಗೆ ಬಾಡಿಗೆ ಮನೆಗೆ ಯಾವಾಗ ಶಿಫ್ಟ್ ಆಗ್ತಿದ್ದಾರೆ? ವಿಡಾ ಕೈ ಟಿಕೆಟ್ ನಿರೀಕ್ಷೆಯಲ್ಲಿರುವ ಸುಮಲತಾ ಅವರು ಕಾಂಗ್ರೆಸ್ ಟಿಕೆಟ್ ತಪ್ಪಿದ್ರು ಕೂಡ ಪಕ್ಷೇತರವಾಗಿ ಸ್ಪರ್ಧೆ ಮಾಡಲಿಕ್ಕೆ ಈಗ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡ್ಕೊಂತ ಇದ್ದಾರೆ. ಮತ್ತೆ ಕ್ಷೇತ್ರಾದ್ಯಂತ ಪ್ರವಾಸ ನಡೆಸಿ ಜಿಲ್ಲಾ ಮುಖಂಡರನ್ನ ಭೇಟಿ ಮಾಡಿ ಅವರನ್ನ ವಿಶ್ವಾಸಕ್ಕೆ ತಗೊಳ್ಳೋ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಚುನಾವಣೆ ಹತ್ತಿರ ಆಗ್ತಾ ಇದೆ. ಮಂಡ್ಯದಲ್ಲಿ ಶಾಶ್ವತ ನೆಲೆ ಕಂಡುಕೊಬೇಕು ಮತ್ತೆ ಕಾರ್ಯಕರ್ತರ ಕೈಗೆ ಪ್ರತಿದಿನವೂ ಸಿಗ್ಬೇಕು ಅನ್ನೋ ಕಾರಣಕ್ಕೆ ಈಗ ಮಂಡ್ಯದಲ್ಲಿ ಮನೆ ಮಾಡೋದಕ್ಕೆ ಮುಂದಾಗಿರುವಂತದ್ದು. ಈ ಹಿಂದೆ ಮಂಡ್ಯದಲ್ಲಿ ಸ್ವಂತ ಮನೆಯನ್ನೇ ಮಾಡುವಂತ ನಿರ್ಧಾರಕ್ಕೆ ಸುಮಲತಾ ಅವರು ಬಂದಿದ್ರು. ಆದ್ರೆ ಚುನಾವಣೆ ಇನ್ನೇನು ಹತ್ತಿರ ಆಗ್ತಾ ಇರೋದ್ರಿಂದ ಸದ್ಯಕ್ಕೆ ಸ್ವಂತ ಮನೆ ಮಾಡುವಂತ ಚಿಂತನೆಯನ್ನ ದೂರವಿಟ್ಟು ಈಗ ಅಂಬಿಗೆ ಅದೃಷ್ಟದ ಮನೆ ಎನಿಸಿದಂತಹ ಮನೆಯನ್ನೇ ಈಗ ಬಾಡಿಗೆ ಪಡೆಯಲು ಸುಮಲತಾ ಅವರು ಮುಂದಾಗಿರುವಂತದ್ದು. ಅಂದ್ರೆ ಚಾಮುಂಡೇಶ್ವರಿ ನಗರದ ಮೂರನೇ ಕ್ರಾಸ್ ನಲ್ಲಿರುವಂತಹ ಅಂಬಿಯವರ ಅದೃಷ್ಟದ ಮನೆ ಅಂತಾನೆ ಹೇಳಲಾಗ್ತಾ ಇತ್ತು. 2013 ಚುನಾವಣೆಯಲ್ಲಿ ಅಂಬರೀಷ್ ಅವರು ಈ ಮನೆಯನ್ನ ಬಾಡಿಗೆ ಕೂಡ ಪಡ್ಕೊಂಡಿದ್ರು. ಅಂದ್ರೆ ಅದಕ್ಕಿಂತ ಹಿಂದಿನ ಚುನಾವಣೆಗಳನ್ನ ಅಂಬರೀಷ್ ಅವರು ಸೋತಿದ್ರು. ಈ ಮನೆಗೆ ಬಾಡಿಗೆ ಪಡ್ಕೊಂಡು ಈ ಮನೆಯಲ್ಲಿ ವಾಸವನ್ನ ಶುರು ಮಾಡಿದ ನಂತರದಲ್ಲಿ ಚುನಾವಣೆ ಆಗಿದ್ದು ಅಂಬರೀಷ್ ಅವರು ಸಚಿವರು ಕೂಡ ಆಗಿದ್ರು. ಹಿನ್ನೆಲೆಯಲ್ಲಿ ಅಂಬರೀಷ್ ಅವರ ಅದೃಷ್ಟದ ಮನೆ ಅಂತಾನೆ ಹೇಳಲಾಗ್ತಾ ಇತ್ತು. ಆ ಮನೆಯನ್ನ ಈಗ ಬಾಡಿಗೆ ಪಡೆಯಲು ಸುಮಲತಾ ಅವರು ಕೂಡ ಮುಂದಾಗಿರುವಂತದ್ದು. ಈ ಬಗ್ಗೆ ನಿನ್ನೆ ರಾತ್ರಿ ಆ ಮನೆಗೆ ಭೇಟಿ ನೀಡಿ ಆ ಮನೆ ಮಾಲೀಕರಾದ ಹರೀಶ್ ಕುಮಾರ್ ಅವರ ಜೊತೆಗೂ ಕೂಡ ಚರ್ಚೆಯನ್ನ ನಡೆಸಿದ್ದಾರೆ. ಇನ್ನೊಂದು ವಾರದಲ್ಲಿ ಆ ಮನೆಯನ್ನ ಬಾಡಿಗೆ ಪಡೆದು ಆ ಮನೆಗೆ ಪ್ರವೇಶ ಮಾಡ್ಲಿಕ್ಕೆ ಈಗಾಗಲೇ ಸುಮಲತಾ ಅವರು ಕೂಡ ಚಿಂತನೆಯನ್ನ ನಡೆಸಿರುವಂತದ್ದು ಭಾವನಾ. ಎಸ್, ಇದರ ಜೊತೆಗೆ ಅಲ್ಲಿನ ಸ್ಥಳೀಯ ಕಾಂಗ್ರೆಸ್ ನಾಯಕರು ಬಹಿರಂಗವಾಗಿ ಸುಮಲತಾ ಅವರಿಗೆ ಬೆಂಬಲ ವ್ಯಕ್ತಪಡಿಸುತ್ತಿದ್ದಾರ? ಖಂಡಿತವಾಗ್ಲೂ ಭಾವನಾ. ಈ ಮನೆ ನಿನ್ನೆ ಮನೆಯನ್ನ ವೀಕ್ಷಣೆಗೆ ತೆರಳಿದ್ರು. ಅಲ್ಲಿ ಬಹಳ ವಿಶೇಷವಾಗಿ ಕಂಡು ಬಂದಿದ್ದು ಅಂತಂದ್ರೆ ರಮೇಶ್ ಬಂಡಿಸಿದ್ದೇಗೌಡರು ಆ ಮನೆಯನ್ನ ವೀಕ್ಷಣೆ ಮಾಡುವ ವೇಳೆ ಸುಮಲತಾ ಅವರಿಗೆ ಸಾಥ್ ನೀಡುವಂತದ್ದು. ಅಂದ್ರೆ ಹೈಕಮಾಂಡ್ ಮತ್ತೆ ಕಾಂಗ್ರೆಸ್ನ ರಾಜ್ಯ ನಾಯಕರು ಸುಮಲತಾಗೆ ಬೆಂಬಲ ನೀಡದಂತೆ ಮತ್ತೆ ಅವರ ಪರ ಬಹಿರಂಗವಾಗಿ ಕಾಣಿಸಿಕೊಳ್ಳದಂತೆ ಈಗಾಗಲೇ ಹಲವಾರು ಬಾರಿ ಸೂಚನೆಯನ್ನು ನೀಡಿದ್ದಾರೆ. ಆದ್ರೆ ಅದ್ಯಾವುದಕ್ಕೂ ಜಗ್ಗದ ಕಾಂಗ್ರೆಸ್ನ ಜಿಲ್ಲಾ ನಾಯಕರು ಏನಿದ್ದಾರೆ ಈಗಾಗಲೇ ಒಂದು ಪರೋಕ್ಷವಾಗಿ ಬೆಂಬಲವನ್ನ ನೀಡ್ತಾ ಇದ್ರು. ಇಷ್ಟು ದಿನಗಳ ಕಾಲ ಯಾರು ಕೂಡ ಅವ್ರ ಜೊತೆಗೆ ಕಾಣಿಸ್ಕೊಳ್ತಾ ಇರಲಿಲ್ಲ. ಅಂದ್ರೆ ಸ್ಥಳೀಯ ಮಟ್ಟದ ಕಾರ್ಯಕರ್ತರು ಮತ್ತೆ ಲೀಡರ್ಗಳು ಮಾತ್ರ ಸುಮಲತಾ ಅವರಿಗೆ ಈವರೆಗೆ ಕಾಣಿಸ್ಕೊಂಡಿದ್ರು. ಅದೇ ನಿನ್ನೆ ರಾತ್ರಿ ಸುಮಲತಾ ಅವರು ಬಾಡಿಗೆ ಮನೆಯ ವೀಕ್ಷಣೆಗೆ ತೆರಳಿದ್ರು. ಆ ವೇಳೆಯಲ್ಲಿ ಮಾಜಿ ಶಾಸಕ ರಮೇಶ್ ಬಂಡಿಸಿದ್ದೇಗೌಡರು ಕಾಣಿಸಿಕೊಂಡಿರುವಂತದ್ದು. ಅಂದ್ರೆ ಶ್ರೀರಂಗಪಟ್ಟಣದ ಮಾಜಿ ಶಾಸಕ ರಮೇಶ್ ಬಂಡಿಸಿದ್ದೇಗೌಡರು ಈ ಹಿಂದೆ ಜೆಡಿಎಸ್ ನಲ್ಲಿದ್ರು. ಜೆಡಿಎಸ್ ನಲ್ಲಿ ಜೆಡಿಎಸ್ ನಿಂದ ಕಾಂಗ್ರೆಸ್ ಗೆ ಬಂದ ಸೋಲನ್ನು ತಪ್ಪಿದ್ರು. ಇದೀಗ ಮಂಡ್ಯದಲ್ಲಿ ಕಾಂಗ್ರೆಸ್ ಗೆ ಅಳಿ ಉಳಿಯುವ ಪ್ರಶ್ನೆ. ಹೀಗಾಗಿ ಈಗ ಬಹಿರಂಗವಾಗಿ ಸುಮಲತಾ ಅವರಿಗೆ ಬೆಂಬಲ ನೀಡಲು ಈಗ ಕಾಂಗ್ರೆಸ್ನ ಜಿಲ್ಲಾ ನಾಯಕರು ಮುಂದಾಗಿರುವಂತದ್ದು ಭಾವನಾ. ಎಸ್, ಧನ್ಯವಾದ ನಂದನ್ ನಿಮ್ಮೆಲ್ಲ ಮಾಹಿತಿಗೆ.